ಸರ್ ನಮ್ದು ಹೆಂಗಂದರೆ ಬುಲೆಟ್ ಸರ್ವಿಸ್ ಸೆಂಟರ್ ಅಂದರೆ ನಾವಲ್ಲಿ ಜಿನ್ನಿ ಬುಲೆಟ್ ಮಾಡ್ತೀವಿ, ಪ್ಲಸ್ ಜಿನ್ನಿನ ಸ್ಪೇರ್ಸ್ ನಮ್ಮ ಹತ್ರ ಸಿಗುತ್ತೆ. ಸೊ ನೀವು ಯಾವಾಗ ಬಂದರೂ 2 ಅವರ್ಸ್ ಸರ್ವಿಸ್ ಮಾಡಿ ಪಾಲಿಶ್ ಹಾಕ್ಬಿಟ್ಟು ಎಲ್ಲ ಏನೋ ಕಂಪ್ಲೇಂಟ್ ಚೆಕ್ ಮಾಡಿ ನಿಮಗೆ 2-3 ಅವರ್ಸ್ ಸರ್ವಿಸ್ ಮಾಡಿ ಕೊಟ್ಬಿಡ್ತೀವಿ ಸರ್ ಮಾತ್ರ. ಹೆಲೋ ಸ್ನೇಹಿತರೆ, ನಮಸ್ಕಾರ. ನಾನಿವತ್ತು JC ರೋಡ್ ಪಕ್ಕದಲ್ಲಿರೋ ಒಂದು ವೀರ್ ರಾಯಲ್ ಎನ್ಫೀಲ್ಡ್ ಸರ್ವಿಸ್ ಸೆಂಟರ್ ಇದ್ದೀನಿ. ನೀವು ಲಾಸ್ಟ್ ವೀಡಿಯೋದಲ್ಲಿ ನೋಡಿರ್ಬೋದು, ನಾವು ಫಿಕ್ಸ್ವೆಲ್ ಮೋಟರ್ಸ್ ಒಂದು ವೀಡಿಯೋ ಮಾಡಿದ್ವಿ. ಅಲ್ಲಿ ನಿಮಗೆ ಎಲ್ಲ ಥರದ್ದು ರಾಯಲ್ ಎನ್ಫೀಲ್ಡ್ ಸಂಬಂಧಪಟ್ಟಿದ್ದ ಆಕ್ಸೆಸ್ ಸಿಗುತ್ತೆ ಅಂತ ಹೇಳಿದ್ದೆ. ಸೊ ಅದೇ ಪ್ರಕಾರ ಇಲ್ಲಿ ಪಕ್ಕದಲ್ಲಿ ಇವ್ರ ಸರ್ವಿಸ್ ಸೆಂಟ್ರಲ್ಲಿ ನಿಮಗೆ ಇಮಿಡಿಯೇಟ್ ಅಸಿಸ್ಟೆನ್ಸ್ ಅಂದರೆ ಇಮಿಡಿಯೇಟ್ ಅಂದರೆ ಇವಾಗ ನಿಮಗೆ ಯಾವುದೇ ಥರ ಗಾಡಿ ಪ್ರಾಬ್ಲಮ್ ಆಗಿರ್ಬೋದು, ಇಂಜಿನ್ ಆಯಿಲ್ ಚೇಂಜ್ ಆಗಿರ್ಬೋದು, ಅಥವಾ ಮೇಜರ್ ವರ್ಕ್ ಬಂದುಬಿಟ್ಟು ಇಂಜಿನ್ ಸರ್ವಿಸ್ ಆಗಿರ್ಬೋದು, ಅಥವಾ ಬೋರ್ ಆಗಿರ್ಬೋದು, ಅಥವಾ ಚೈನ್ಸ್ ಪ್ಯಾಕೆಟ್ ಚೇಂಜ್ ಆಗಿರ್ಬೋದು, ಎಂಟು ಕೆಲಸ ನೀವು ಮಾಡ್ಕೊಡ್ತಾರಂತೆ. ಇವ್ರು ಮತ್ತೆ ಬಂದುಬಿಟ್ಟು ಶೋರೂಮಲ್ಲಿ ಒಂದು 10-15 ವರ್ಷ ಕೆಲಸ ಮಾಡಿ ಒಳ್ಳೆ ಎಕ್ಸ್ಪೀರಿಯನ್ಸ್ ಇಟ್ಕೊಂಡಿರೋ ಒಳ್ಳೆ ರಾಯಲ್ ಎನ್ಫೀಲ್ಡ್ ಟ್ರೈನ್ಡ್ ಮೆಕ್ಯಾನಿಕ್ ಅಂತಲೇ ಹೇಳ್ಬೋದು. ಸೊ ಅದಕ್ಕೋಸ್ಕರ ಈ ವಿಡಿಯೋದನ್ನು ಎಕ್ಸ್ಪ್ಲೋರ್ ಮಾಡೋಣ ಅಂತ ಬಂದಿದ್ದೀವಿ. ಸೊ ಅವ್ರ ಹತ್ರ ಹೋಗೋಣ, ಬನ್ನಿ ಮಾತಾಡೋಣ, ಹೆಚ್ಚಿಗೆ ತಿಳ್ಕೊಳ್ಳೋಣ. ಸ್ನೇಹಿತರೆ, ನನ್ನ ಜೊತೆ ಇಲ್ಲಿ ಕಸ್ಟಮರ್ ಇದ್ದಾರೆ. ಇವ್ರ ಹತ್ರ ರಾಯಲ್ ಎನ್ಫೀಲ್ಡ್ 2014 ಮಾಡೆಲ್ ಸಿಂಗಲ್ ಸೀಟರು. ನೋಡ್ರೆ ಇವರು ಒಳ್ಳೆ ಬೈಕ್ ರೈಡರ್ ಥರ ಕಾಣಿಸ್ತಾ ಇದ್ದಾರೆ. ಅವಾಗ ಆಫ್ ರೈಡಿಂಗ್ ಕೂಡ ಮಾಡ್ತಾರಂತೆ. ಬನ್ನಿ ಕೇಳೋಣ, ಇವ್ರು ಏನಕ್ಕೆ ಇಲ್ಲಿ ಬಂದಿದ್ದಾರೆ, ಯಾವಾಗಲೂ ಇಲ್ಲಿ ಬರ್ತಾರಾ ಅಥವಾ ಅಕಸ್ಮಾತಾಗಿ ಇಲ್ಲಿ ಬಂದ್ರಾ ಅಥವಾ ಏನು ಸರ್ವಿಸ್ ಮಾಡ್ತಾರೆ ಅಂತ ಕೇಳೋಣ. ಸರ್ ನಮಸ್ಕಾರ. ನಮಸ್ಕಾರ. ಸರ್, ಇವಾಗ ನೀವು ಇಲ್ಲಿ ಬಂದು ಗಾಡಿನ ಕೆಲವೊಂದು ಆಕ್ಸೆಸರೀಸ್ನ ಫಿಟ್ ಮಾಡ್ತೀರಾ ನೋಡ್ತಾ ಇದ್ದೀನಿ. ಸೊ ಇಲ್ಲಿ ಬರೋಕ್ಕೆ ಕಾರಣ ಏನು ಸರ್? ಅಂದರೆ ನೀವು ಮೊದಲಿನ ಇಲ್ಲಿ ಬರ್ತಿದ್ರಾ, ಅಕಸ್ಮಾತಾಗಿ ಬಂದ್ರಾ ಅಥವಾ ಏನು ರೀಸನ್? ಅಕಸ್ಮಾತಾಗೆ ಬಂದಿದೆ ಆ್ಯಕ್ಚುಲಿ, ಬಿಕಾಸ್ ಬೈಕು ಪಾರ್ಟ್ಸ್ ತೊಗೊಂಡಿದ್ದೆ. ಸೊ ಅದನ್ನು ಫಿಟ್ ಮಾಡಿಸ್ಬೇಕಿತ್ತು. ಓಕೆ. ಸೊ ಅದಕ್ಕೆ ನೋಡಿದೆ ಇಲ್ಲಿ, ಓಕೆ ನೋಡಿದೆ. ಸೊ ಅನಿಸ್ತು ಬಂದು ಫಿಕ್ಸ್ ಮಾಡ್ಸೋಣ ಅಂತ. ಸೊ ಬಂದು ಫಿಕ್ಸ್ ಮಾಡಿಸ್ತಾ ಇದ್ದೀನಿ. ಏನು ಫಿಕ್ಸ್ ಮಾಡಿಸ್ತಾ ಇದ್ದೀರಾ? ಬೇಸಿಕಲಿ ಒಂದು ಬೈಕ್ ಇದು ಸೀಟ್ ಕವರು ಮತ್ತು ಹ್ಯಾಂಡಲ್ದು ವೈಬ್ರೇಷನ್ ಬಾರ್ ಅದೊಂದು ಫಿಕ್ಸ್ ಮಾಡಿಸ್ತಾ ಇದ್ದೀನಿ, 2. ಓಕೆ ಓಕೆ ಓಕೆ. ಆಮೇಲೆ ಒಂದು ಇಂಡಿಕೇಟರ್ ಹೋಗುತ್ತೆ, ಅದೊಂದು ಇಂಡಿಕೇಟರ್ ಫಿಕ್ಸ್ ಮಾಡ್ತಾ ಇದ್ದೀನಿ. ಓಕೆ. ಕೇಳಿದ ಸ್ನೇಹಿತರೆ, ಇವರೇನು ಆಕ್ಸೆಸರೀಸ್ ತೊಗೊಳಕ್ಕೆ ಬಂದಿದ್ರು. ಅಕಸ್ಮಾತ್ ಇಲ್ಲಿ ಒಂದು ಸರ್ವಿಸ್ ಸೆಂಟರ್ ಕಾಣಿಸ್ತಂತೆ, ಅವ್ರು ಇಲ್ಲಿ ಫಿಟ್ ಮಾಡಿಸಿದ್ದಾರೆ. ಎಷ್ಟೊತ್ತಿನ ವೆಯ್ಟ್ ಮಾಡ್ತೀರಾ ಸರ್ ಇಲ್ಲಿ? ಸರ್ ಏನು ವೆಯ್ಟ್ ಮಾಡ್ತಿಲ್ಲ. ಸೊ ಕೇಳಿದ ತಕ್ಷಣ ಅವರು ಅಪ್ರೋಚ್ ಮಾಡಿ ಅಲ್ಲೇ ಸ್ಟಾರ್ಟ್ ಮಾಡಿದ್ದಾರೆ ಕೆಲಸ ಮಾಡೋಕ್ಕೆ. ಸೊ ಒಂದು ಖುಷಿ ಆಯಿತು. ಓಕೆ, ಅಟ್ಲೀಸ್ಟ್ ಒಬ್ಬರು ಕಸ್ಟಮರ್ ಬಂದಿದ ತಕ್ಷಣ ಅಟ್ಲೀಸ್ಟ್ ಎಸ್ ಆರ್ ನೋ ಅಂತ ಹೇಳೋಕ್ಕೆ ಅದೊಂದು ಖುಷಿ ಆಯ್ತು ನಮಗೆ. ಬಿಕಾಸ್ ಕಸ್ಟಮರ್ಗೆ ಅಟ್ ಲಾಸ್ಟ್ ಏನು ಬೇಕು, ಒಂದು ರೆಸ್ಪಾನ್ಸ್ ಬೇಕು ಒಂದು. ಹೌದು. ಸೊ ನಾನು ಬೇರೆ ಕಡೆ ಎಲ್ಲ ನೋಡಿದಾಗ ಅವರು ಅಷ್ಟು ತಲೆ ಕೆಡಿಸ್ಕೊತಿರ್ಲಿಲ್ಲ. ಬಟ್ ಇವ್ರು ಬಂದಿದ ತಕ್ಷಣ, ನಾನು ನೋಡಿದ ತಕ್ಷಣ ಸರ್ ಬನ್ನಿ ಅಂತ ಹೇಳಿ ನನ್ನ ಹತ್ರ ಇಸ್ಕೊಂಡು ಅಲ್ಲೇ ಸ್ಟಾರ್ಟ್ ಮಾಡಿದ್ರು ಕೆಲಸ. ಸೊ ಅದೊಂದು ಖುಷಿ ಆಯ್ತು ನನಗೆ. ನನ್ನ ಜೊತೆ ಈಗ ವೀರು ಇದ್ದಾರೆ, ಈ ರಾಯಲ್ ಎನ್ಫೀಲ್ಡ್ ಸರ್ವಿಸ್ ಸೆಂಟರ್ ಓನರು. ಬನ್ನಿ ತಿಳ್ಕೊಂಡು ಅವರು ಯಾವ್ಯಾವ ಥರ ಗಾಡಿಗಳನ್ನ ಸರ್ವಿಸ್ ಮಾಡ್ತಾರೆ, ಏನೇನು ಕೇಸಸ್ನ ಹ್ಯಾಂಡಲ್ ಮಾಡಿದ್ರೆ ಅಂತ ಹೆಚ್ಚಿಗೆ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ. ನಮಸ್ಕಾರ ಸರ್. ಸರ್ ಹೇಳಿ ಸರ್, ಇವಾಗ ನಿಮ್ಮ ಹತ್ರ ಸುಮಾರು ಗಾಡಿಗಳು ಬರುತ್ತೆ ಅಂತ ಹೇಳಿದ್ರಿ. ಸೊ ರಾಯಲ್ ಎನ್ಫೀಲ್ಡ್ ಗಾಡಿಗಳು ಬರುತ್ತೆ, ಸರ್ವಿಸ್ ಮಾಡ್ಕೊಡ್ತೀರಾ ಅಂತ ಹೇಳಿದ್ರಿ. ಯಾವ್ಯಾವ ಥರ ಸರ್ವಿಸ್ ಮಾಡ್ಕೊಡ್ತೀರಾ, ಏನೇನು ಸರ್ವಿಸು? ಅಂದರೆ ಸರ್ವಿಸ್ ಅಂತ ಬಂದರೆ ಬರೀ ಆಯಿಲ್ ಚೇಂಜ್ ಮಾತ್ರ ಮಾಡ್ಕೊಡ್ತೀರಾ, ಅಥವಾ ಪಿನ್ ಟು ಪಿನ್ ಇಂಜಿನ್ ಕೆಲಸ ಆಗಿರ್ಬೋದು, ಅಥವಾ ಆಕ್ಸೆಸರೀಸ್ ಫಿಟ್ಟಿಂಗ್ ಆಗಿರ್ಬೋದು, ಬೇರೆ ಯಾವುದೇ ಆಗಿರ್ಬೋದು, ಯಾವ್ಯಾವ ಕೆಲಸ ನೀವು ಮಾಡ್ಕೊಡ್ತೀರಾ? ಸರ್ ಸರ್ವಿಸ್ ಬಂದ್ರೆ ಮಾತ್ರ ಗಾಡಿ ಹೆಂಗಂದರೆ ಗಾಡಿ ಫುಲ್ ಚೆಕ್ ಮಾಡ್ತೀವಿ. ಗಾಡಿ ಬಂದ್ಬಿಟ್ಟು ಫಸ್ಟ್ ಗಾಡಿ ಬಂದ್ಮೇಲೆ ಓಡಿಸಿ ನೋಡ್ತೀವಿ. ಓಡಿಸಿ ನೋಡಿ ಏನು ಕಂಪ್ಲೇಂಟ್ ಚೆಕ್ ಮಾಡಿ ನಾವು ಕಸ್ಟಮರ್ಗೆ ಹೇಳ್ತೀವಿ. ಹೇಳ್ಬಿಟ್ಟು ಸರ್ ಏನೇನು ಮಾಡ್ಬೇಕು ಸರ್, ಏನು ಕಂಪ್ಲೇಂಟ್ ಚೆಕ್ ಮಾಡಿಬಿಟ್ಟು ಫುಲ್ ಸರ್ವಿಸಿಗೆ ನೀಟಾಗಿ ಚೆಕ್ ಮಾಡಿ ಕೊಡ್ತೀವಿ ನಾವು ಕಸ್ಟಮರ್ ಹತ್ರ. ಸೊ ನಮ್ಮ ಹತ್ರ ಸರ್ವಿಸ್ ಅಂದರೆ ಕ್ಲೀನಾಗಿ ಹೊಸ ನೀಟಾಗಿ ಫ್ರಂಟ್ ಫೋರ್ಕು, ಸಿಂಗರಾಮು, ವೀಲ್ ಅಲೈನ್ಮೆಂಟು, ಕ್ಲಚ್ ಕೇಬಲ್ ಚೆಕ್ ಮಾಡೋದು, ಎಕ್ಸ್ಟ್ರಾ ಕೇಬಲ್ ಚೆಕ್ ಮಾಡೋದು, ಸೊ ಪ್ಲಗ್, ಏರ್ ಫಿಲ್ಟರ್, ಇಂಜಿನ್, ಚೈನ್ ರೂಬಿಂಗು ಎಲ್ಲ ಚೆಕ್ ಮಾಡಿ ನಾವು ನೀಟಾಗಿ ಸರ್ವಿಸಿಂಗ್ ಮಾಡ್ಕೊಡ್ತೀವಿ ಸರ್ ಕಸ್ಟಮರ್ ಹತ್ರ. ಸೊ ಏನೋ ಕಂಪ್ಲೇಂಟ್ ಇದ್ರೂ ನಾವು ನೀಟಾಗಿ ಚೆಕ್ ಮಾಡ್ಕೊತೀವಿ. ಫೋರ್ಕ್ ಬೆಂಡ್ ಇರಲಿ, ಇಲ್ಲ ಪೇಂಟಿಂಗ್ ಇರಲಿ, ಆಲ್ಟ್ರೇಷನ್ ಇರಲಿ, ಸೊ ಏನಾದರೂ ನಾವು ಮಾಡ್ಕೊಡ್ತೀವಿ ಕಸ್ಟಮರು. ಸೊ ನೀವು ಹೇಳೋ ಪ್ರಕಾರ ಇದು ಬಂದುಬಿಟ್ಟು ನಾರ್ಮಲ್ ಸರ್ವಿಸ್ ಬಗ್ಗೆ ಮಾತಾಡ್ತಿದ್ದೀರಾ. ಬಟ್ ಇವಾಗ ಬೇರೆ ಕಡೆ ಕಂಪೇರ್ ಮಾಡಿದ್ರೆ, ಇವಾಗ ಶೋರೂಮ್ ಆಗಿರ್ಬೋದು, ಅಥವಾ ಬೇರೆ ಕಡೆ ಆಥರೈಸ್ ಡೀಲರ್ಸ್ ಆಗಿರ್ಬೋದು, ಅಥವಾ ಕೆಲವರು ಲೋಕಲ್ ಮೆಕ್ಯಾನಿಕ್ಸ್ ಆಗಿರ್ಬೋದು, ಅವರು ಕಂಪೇರ್ ಮಾಡಿದ್ರೆ ಇಲ್ಲಿ ಏನು ವೆರೈಟಿ ಅಥವಾ ಡಿಫ್ರೆಂಟಾಗಿ ಸಿಗುತ್ತೆ, ಅಥವಾ ಸರ್ವಿಸ್ ಆಗಿರ್ಬೋದು, ಅಥವಾ ಕಾಸ್ಟ್ ಪ್ರೈಸ್ ಆಗಿರ್ಬೋದು, ಮತ್ತು ಬೇರೆ ಯಾವುದೇ ಆಗಿರ್ಬೋದು, ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಸರ್ ನಮ್ಮ ಹತ್ರ ಬಂದ್ಬಿಟ್ಟು ಸ್ವಲ್ಪ ಪ್ರೈಸ್ ಕಮ್ಮಿ ಇರುತ್ತೆ. ಸೊ ಕೆಲಸ ನೀಟಾಗಿ ಮಾಡ್ಕೊಡ್ತೀವಿ. ಪ್ಲಸ್ ಕಸ್ಟಮರ್ ನಾವು ಕಣ್ಣು ಮುಂದೆ ಕುತ್ಕೊಂಡು ಐಟಮ್ ಮುಂದೆ ಫಿಕ್ಸ್ ಮಾಡ್ತೀವಿ. ಸ್ಪೇರ್ಸ್, ಇಂಜಿನ್ ಆಯಿಲ್ ಚೇಂಜ್ ಮಾಡೋದು, ಬ್ರೇಕ್ ಶೂ ಹಾಕೋದು, ಏನೋ ಐಟಮ್ ಇದ್ರೂ ಕಣ್ಣು ಮುಂದೆ ಕಸ್ಟಮರ್ ಚೇಂಜ್ ಮಾಡ್ಕೊಡ್ತೀವಿ ಕೆಲಸ ಬಂದ್ಬಿಟ್ಟು. ಈಗ ನಾನು ಆನ್ ದ ವೇలో ಹೋಗ್ತಾ ಇದ್ದೀನಿ, ನನ್ನ ಹತ್ರ ಒಂದು ಥಂಡರ್ಬರ್ಡ್ ಇದೆ. ಸೊ ನಾನು ಅರ್ಜೆಂಟಾಗಿ ಆಯಿಲ್ ಚೇಂಜ್ ಮಾಡಬೇಕು. ಸೊ ಈಗ ಆಯಿಲ್ ಚೇಂಜ್ ಮಾಡೋಕ್ಕೆ ನೀವು ಎಷ್ಟು ಚಾರ್ಜ್ ಮಾಡ್ತೀರಾ? ಸೊ ಆಯಿಲ್ ಚೇಂಜ್ ಮಾಡೋಕೆ 150 ಚಾರ್ಜ್ ಮಾಡ್ತೀವಿ ಸರ್. ನೋಡಿ ಸ್ನೇಹಿತರೆ, ಆಯಿಲ್ ಚೇಂಜು, ಆಯಿಲ್ ಫಿಲ್ಟರ್ ಚೇಂಜ್ ಮಾಡೋಕ್ಕೆ ಕೇವಲ 150. ಇನ್ ಕೇಸ್ ನೀವು ಅರ್ಜೆಂಟಾಗಿ ಈ ಕಡೆ ಬೆಂಗಳೂರಲ್ಲಿ JC ರೋಡ್ ಕಡೆ ಅಥವಾ ಲಾಲ್ಬಾಗ್ ಕಡೆ ಎಲ್ಲರೂ ಹೋಗ್ತಾ ಇದ್ದಾರೆ ಅಂದರೆ ಖಂಡಿತ ಒಂದು ವಿಸಿಟ್ ಆಗ್ಬೋದು. ಇಮಿಡಿಯೇಟಾಗಿ 5-10 ನಿಮಿಷದಲ್ಲಿ ನಿಮಗೆ ಆಯಿಲ್ ಚೇಂಜು ಮತ್ತು ಆಯಿಲ್ ಫಿಲ್ಟರ್ ಕೂಡ ಚೇಂಜ್ ಮಾಡಿ ಬರೀ 150 ರೂಪಾಯಿ ಚಾರ್ಜ್ ಮಾಡ್ತಾ ಇದ್ದಾರೆ ಸರ್. ಅದು ಬಿಟ್ಟು ಮತ್ತೆ ಬೇರೆ ಮೇಜರ್ ವರ್ಕ್ ಅಂತ ಹೇಳ್ತೀವಲ್ಲ ನಾವು, ಅಂದರೆ ಇವಾಗ ಗಾಡೀಲಿ ಕೆಲವೊಂದು ಬೋರ್ ಕೆಲಸ ಆಗಿರ್ಬೋದು, ಇಂಜಿನ್ ಪ್ರಾಬ್ಲಮ್ ಆಗಿರ್ಬೋದು, ಅಥವಾ ಮೇಜರ್ ಚೈನ್ಸ್ ಪ್ಯಾಕೆಟೇ ಕರೆಕ್ಟ್ ಆಗಿಲ್ಲ, ಅಥವಾ ಗಾಡಿ ಬದೇ ಆಫ್ ಆಗ್ತಿದೆ, ಸ್ಟಾರ್ಟಿಂಗ್ ಪ್ರಾಬ್ಲಮ್ ಆಗಿರ್ಬೋದು, ಅದನ್ನೆಲ್ಲ ಹೆಂಗೆ ಅಟೆಂಡ್ ಮಾಡ್ತೀರಾ ಅಥವಾ ಹೇಗೆ ಕ್ಲಿಯರ್ ಮಾಡ್ತೀರಾ ನೀವು? ಸರ್ ಗಾಡಿ ಬಂದರೆ ಗಾಡಿ ಓಡಿಸಿ ನೋಡ್ತೀವಿ. ಓಡಿಸಿ ನೋಡಿ ಪ್ಲಗ್ ಕಂಪ್ಲೇಂಟ್, ಪ್ಲಗ್ ಚೆಕ್ ಮಾಡ್ತೀವಿ. ಇಲ್ಲ ಸುಮಾರು ಗಾಡಿಗೆ ಏನಾಗುತ್ತೆ, ಟ್ಯಾಂಕಲ್ಲಿ ನೀರು ಹೋಗುತ್ತೆ. ಸೊ ಟ್ಯಾಂಕಲ್ಲಿ ನೀರಲ್ಲಿ ಹೋದರೆ ಗಾಡಿ ಆಫ್ ಆಗುತ್ತೆ, ಪಿಕಪ್ ಬರಲ್ಲ. ಸೊ ಆ ಟೈಮ್ ಟ್ಯಾಂಕಲ್ಲಿ ಬೆಚ್ಚಿ ಕ್ಲೀನ್ ಮಾಡಿ ನಾವು ಅವಾಗಲೇ ಇನ್ಮೇಡಿ ಮಾಡ್ಕೊಡ್ತೀವಿ ಕಸ್ಟಮರ್ಗೆ. ಸೊ ಆ ಥರ ಹೇಳಿದ್ರೆ ನೀವು ಈಗ ಬರೀ ರಾಯಲ್ ಎನ್ಫೀಲ್ಡ್ ಗಾಡಿಗಳನ್ನ ಮಾತ್ರ ನೀವು ಸರ್ವಿಸ್ ಮಾಡ್ತೀರಾ? ಅದು ಇದಕ್ಕಿಂತ ಮುಂಚೆ ನೀವು ಎಲ್ಲಿ ಕೆಲಸ ಮಾಡಿದ್ರೆ, ನಿಮ್ಗೆ ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್? ಇವಾಗ ಕ್ಲಬ್ರು ಸ್ನೇಹಿತರು ನಮ್ಮ ಬಗ್ಗೆ ಕೇಳ್ತಾರೆ, ನನ್ನ ಹತ್ರ ಈಗ ಒಂದು 3 ಲಕ್ಷದ ಗಾಡಿ ಇದೆ ಎನ್ಫೀಲ್ಡ್, ಬಟ್ ಇವ್ರ ಹತ್ರ ತೊಗೊಂಡು ಕೊಟ್ಟರೆ ನನ್ನ ಗಾಡಿ ಸರ್ವಿಸ್
ಮಾಡ್ಕೊಡ್ತಾರೆ ಇಲ್ಲ ಅಂತ ಯೋಚನೆ ಬರ್ಬೋದು. ಅಂಥವ್ರಿಗೆ ನಿಮ್ಮ ಎಕ್ಸ್ಪೀರಿಯನ್ಸ್ ಏನು, ಅದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ ಸರ್. ನಾವು ಈ ಫೀಲ್ಡ್ ಬರೀ ಎನ್ಫೀಲ್ಡ್ ಬಂದ್ಮೇಲೆ 30 ನಾವು ಕೆಲಸ ಮಾಡ್ತಾ ಇದ್ದೀವಿ ಸರ್. ಸೊ ಆಲ್ರೌಂಡ್ ಬುಲೆಟಲ್ಲಿ ಬರೀ ಬುಲೆಟ್ ಇಂಜಿನ್ ಕೆಲಸ ಮಾಡ್ತಾ ಇರೋದು ನಾವು, ಬೇರೆ ಗಾಡಿ ಯಾವುದು ಮಾಡಲ್ಲ. ಸೊ ಬುಲೆಟ್ ಅಂದರೆ ನಾವು 30% ಇದೆ. 13 years ಅಂತಂದ್ರೆ ನೀವು ಶೋರೂಮಲ್ಲಿ ಕೆಲಸ ಮಾಡಿದ್ರೆ ಅಥವಾ ನಿಮ್ದು ಒಂದು ಮೆಕ್ಯಾನಿಕ್ ಶಾಪ್ ಇತ್ತ ಅಂತ? ಸರ್ ನಮ್ಮದು ಫಸ್ಟ್ ಒಂದು ಮೆಕ್ಯಾನಿಕ್ ಶೋರೂಮ್ ಕೆಲಸ ಮಾಡಿದ್ವಿ ಸರ್. ಅಲ್ಲಿ 25 years ಕೆಲಸ ಮಾಡಿದ್ವಿ. 10 year ಬಂದು ನಮ್ಮದು ಶಾಪ್ ಓಪನ್ ಮಾಡಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ನೋಡಿ ಸ್ನೇಹಿತರೆ, 25 ವರ್ಷ ಅವರು ರಾಯಲ್ ಎನ್ಫೀಲ್ಡ್ ಶೋರೂಮಲ್ಲಿ ಕೆಲಸ ಮಾಡಿದ್ರೆ, ಇನ್ ಕೇಸ್ ಅಂದರೆ ಹಳೆ ಮಾಡೆಲ್ ಗಾಡಿಗಳು ಬಂದರೂ ಕೂಡ ಹ್ಯಾಂಡಲ್ ಮಾಡ್ತೀನಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಸೊ ಅದು ಬಿಟ್ಟು ಇನ್ ಕೇಸ್ ಇವಾಗ ದಾರಿಲಿ ಹೋಗ್ಬೇಕಾದ್ರೆ ಎಲ್ಲೋ ಗಾಡಿ ಪ್ರಾಬ್ಲಮ್ ಕೊಡ್ತು, ನಮ್ಮ ಸಡನ್ ಆಗಿ ರೋಡ್ ಅಸಿಸ್ಟೆನ್ಸ್ ಬೇಕು, ಅದ್ರ ಬಗ್ಗೆ ನೀವು ಏನಾದರೂ ಸರ್ವಿಸ್ ಕೊಡ್ತೀರಾ? ಹಾಂ ಸರ್. ಕಸ್ಟಮರ್ ಇವಾಗ ಏನೋ ಗೂಗಲ್ ಚೆಕ್ ಮಾಡಿ ಕಾಲ್ ಮಾಡಿದ್ರೆ ನಾವು ಅಲ್ಲೇ ಹೋಗ್ಬಿಟ್ಟು ಕ್ಲಚ್ ಕೇಬಲ್ ಕಟ್ ಆಗಿದ್ರು ಇಲ್ಲದೇನೋ ಕಂಪ್ಲೇಂಟ್ ಏನಿದ್ರೆ ನಾವು ಅಲ್ಲೇ ಅಟೆಂಡ್ ಮಾಡಿ ರೆಡಿಮೇಡ್ ಅಲ್ಲೇ ಕೊಟ್ಬಿಟ್ಟು ಬರ್ತೀವಿ ಸರ್. ಸರ್ವಿಸ್ ಪ್ರೈಸ್ ಏನಿರ್ಬೋದು ಸರ್? ಕಿಲೋಮೀಟರ್ ಡಿಫ್ರೆಂಟ್ ಬರ್ತದೆ ಸರ್. ಕಿಲೋಮೀಟರ್ ಅಂದ್ರೆ ಕಮ್ಮಿನೇ ತಗೋದು, 150-200 ತಗೋದ್ವಿ. 5 kilometer ದೂರ ಆದರೆ ಒಂದು 300-400 rupees ತಗೋತೀವಿ ಸರ್. ನೋಡಿ ಸ್ನೇಹಿತರೆ, ಇನ್ ಕೇಸ್ ನೀವೆಲ್ಲ ಆನ್ ದ ವೇ ಹೋಗ್ಬೇಕಾದ್ರೆ ಗಾಡಿ ಟ್ರಬಲ್ ಕೊಡ್ತು, ಅಕ್ಕಪಕ್ಕ ನಿಮಗೆ ಮೆಕ್ಯಾನಿಕ್ ಇಲ್ಲ, ಇಮಿಡಿಯೇಟ್ ಅಸಿಸ್ಟೆಂಟ್ ಬೇಕು ಅಂದರೆ ನಾವು ಡಿಸ್ಕ್ರಿಪ್ಷನಲ್ಲಿ ಇವ್ರ ನಂಬರ್ ಹಾಕಿರ್ತೀವಿ. ಇವ್ರಿಗೊಂದು ಫೋನ್ ಮಾಡಿದ್ರೆ ಅವರೇ ತಕ್ಷಣ ಬಂದುಬಿಟ್ಟು ನಿಮ್ಮ ಗಾಡಿಗೆ ಏನಾಗಿದೆ ಅಂತ ಚೆಕ್ ಮಾಡಿ ಅಲ್ಲೇ ಸ್ಟಾರ್ಟ್ ಮಾಡಿಕೊಟ್ಟು ನಿಮಗೆ ಮುಂದೆ ಹೋಗೋಕ್ಕೆ ಅವಕಾಶ ಮಾಡಿಕೊಡ್ತಾರೆ, ಹೆಲ್ಪ್ ಮಾಡ್ತಾರೆ. ಇನ್ ಕೇಸ್ ಅದು ಆಗಲಿಲ್ಲ ಅಂದರೆ ಅವರೇ ನೀವು ಟೋ ಮಾಡೋ ಬದಲು ಅವರೇ ಗಾಡಿ ತೊಗೊಂಡ್ಬಂದ್ಬಿಟ್ಟು ಅದೇನಿದೆ ನಾರ್ಮಲ್ ಫೇರ್ ಪ್ರೈಸ್ 100 rupees 200 rupees ಡಿಪೆಂಡ್ ಆನ್ ದ ಡಿಸ್ಟೆನ್ಸ್ ಅವ್ರು ಫಿಕ್ಸ್ ಮಾಡಿ ಕೂಡ ನಿಮಗೆ ಕೊಡ್ತಾರಂತೆ. ಸರ್ ನಿಮ್ಮ ಜೊತೆ ನೀವು ಒಬ್ಬರೇನ ಇಲ್ಲಿ ವರ್ಕ್ ಮಾಡಿದ್ರೆ ನಿಮ್ಮ ಜೊತೆ ಕೋ ವರ್ಕರ್ಸ್ ಇದ್ದಾರೆ, ಯಾಕಂತ ಕೇಳ್ತಾ ಇದ್ದೀನಿ ಅಂದರೆ ಸಮಟೈಮ್ಸ್ ನಿಮ್ಮ ಹತ್ರ 4 ಜನ ಕಸ್ಟಮರ್ಸ್ ಇರ್ತಾರೆ, ನಾನು ಅರ್ಜೆಂಟಾಗೆಲ್ಲ ಹೋಗಬೇಕು, ಅವಾಗ ನೀವು ಹೆಂಗೆ ಅಟೆಂಡ್ ಮಾಡ್ತೀರಾ? ಸರ್ ನಮ್ಮ ಹತ್ರ ಕಸ್ಟಮರ್ ನಮ್ಮ ಹತ್ರ ಬಂದು ಹುಡುಗ 4 ಜನ ಇದ್ದಾರೆ. ಸೊ ಎಲ್ಲ ಬಂದು ಕಂಪ್ನಿ ಟ್ರೈನಿಂಗ್ ಮಾಡ್ಕೊಂಡು ಹುಡುಗರು ಇದ್ದಾರೆ, ಕೆಲಸ ಜಿನೇನ ಮಾಡ್ತಾರೆ. ನಿಮಗೆ ಸ್ಪಾಟಲ್ಲಿ ಬಂದು ಟೆಕ್ನಿಕಲ್ ಕೆಲಸ ಆಗುತ್ತೆ. ನಿಮಗೆ ಏನೋ ಕಂಪ್ಲೇಂಟ್ ಇದ್ರೂ ನಮ್ಗೆ ಎಲ್ಲಿ ಆಗಿಲ್ಲ ಅಂದ್ರೂ ಆ ಕಂಪ್ಲೇಂಟ್ ನಾವು ಸಾಲ್ವ್ ಮಾಡಿಕೊಟ್ಬಿಡ್ತೀವಿ. ಬಂದಿರೋ ಕಸ್ಟಮರ್ಗೆ ತುಂಬ ಹೊತ್ತು ಕಾಯಿಸಲ್ಲ, ಬಂದ ತಕ್ಷಣ ಅವ್ರದ್ದು ಏನಿದೆ ಸರ್ವಿಸ್ ಅದೇ ಕಂಪ್ಲೇಂಟ್ ಅಟೆಂಡ್ ಮಾಡ್ತೀರಾ, ಸರ್ವಿಸ್ ಕೊಡ್ತೀರಾ. ಇನ್ ಕೇಸ್ ಏನೋ ಸ್ವಲ್ಪ ರಶ್ ಇದ್ರೆ ಇಲ್ಲೊಂದು ಚೇರ್ ಹಾಕಿದ್ರೆ ಸ್ವಲ್ಪ ಕೂತ್ಕೊಳ್ಳಿ ಅಂತ ಹೇಳ್ತೀರಾ. ಓಕೆ ಫೈನ್. ಸರಿ ಸ್ನೇಹಿತರೆ, ನಾವು ಇಷ್ಟೊತ್ತು ವೀರ್ ಜೊತೆ ಮಾತಾಡಿದ್ವಿ. ನಿಮಗೆ ಯಾವ್ಯಾವ ಥರ ಸರ್ವಿಸು, ಯಾವ್ಯಾವ ಥರ ಅಸಿಸ್ಟೆಂಟ್ ಅವ್ರು ಕೊಡ್ತಾರೆ ಅಂತ ಹೇಳ್ಕೊಟ್ರು. ಇನ್ ಕೇಸ್ ನಿಮ್ಗೆ ಏನಾದರೂ ಈ ಕಡೆ ಜೆ ಸಿ ರೋಡ್ ಅಕ್ಕಪಕ್ಕದ ಪ್ರಾಬ್ಲಮ್ ಆದರೆ ನೀವು ಇಲ್ಲಿ ಬಂದು ಒಂದು ವಿಸಿಟ್ ಕೊಡ್ಬೋದು. ನಾನು ನಿಮಗೆ ಬೆಂಗಳೂರಲ್ಲಿ ಲೊಕೇಶನ್ ಹೇಳ್ತೀನಿ, ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀವಿ. ಸೊ ಇದು ಬಂದುಬಿಟ್ಟು ಬೆಂಗಳೂರಲ್ಲಿ ಜೆ ಸಿ ರೋಡ್ ಅಂದರೆ ಟೌನಲ್ಲಿ ಪಕ್ಕ ಇರೋ ಜೆ ಸಿ ರೋಡಲ್ಲಿ SBI ATM ಇದೆ, ಅದ್ರ ಬ್ಯಾಕ್ ಸೈಡ್ ಇರೋ ಶಾಪ್ ಇದು. ಈ ಶಾಪ್ ಹೆಸರು ಬಂದುಬಿಟ್ಟು ವೀರ್ ರಾಯಲ್ ಎನ್ಫೀಲ್ಡ್ ಸರ್ವಿಸ್ ಸೆಂಟರ್ ಅಂದ್ಬಿಟ್ಟು. ಅಕಸ್ಮಾತ್ ನಿಮ್ಗೆ ಏನಾದರೂ ಇಮಿಡಿಯೇಟ್ ಅಸಿಸ್ಟೆಂಟು ಸರ್ವಿಸ್ ಮಾಡಿಸ್ಬೇಕಂದ್ರೆ ಬಂದಿಲ್ಲ ಒಂದು ವಿಸಿಟ್ ಹಾಕಿ, ಖಂಡಿತ ನಿಮ್ಮ ಸರ್ವಿಸ್ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು.